नमस्कार संदीप कुमार हिरेमठ रस्ते रोड होगु कॉइन्सु अथवा नोटुगळु बेल्ली अथवा बंगार सिक्रे शुभन अशुभन अंतन्बिट्टु लास्ट वीकली नन्न क्लैंट्स यारो बंदिद्रु ओब्रु केळ्ता इद्रु खंडितवागलु रोड निमगे दुड्डु नोटुगळन्नु आगबहुदु अथवा कॉइन्सुगळन्नु आगबहुदु ಬೆಳ್ಳಿ ಬಂಗಾರ ಸಿಕ್ಕರೆ ಒಳ್ಳೆಯದಲ್ರಿ ಅದೃಷ್ಟದ ಸಂಕೇತ ಅದು ಒಬ್ಬೊಬ್ಬರು ಸರ್ ಅದು ನಮಗೆ ಬಂಗಾರ ಸಿಕ್ಕಿತ್ತು ಬಂಗಾರ ಸಿಕ್ಕರೆ ಕೆಟ್ಟದಾಗುತ್ತೆ ಅಂತ ಅಂದ್ಬಿಟ್ಟು ದೇವಸ್ಥಾನದ ಉಂಡಿಗೆ ಹಾಕಿ ಬಂದ್ವಿ ಅಂತಾರೆ ಬಂಗಾರದ ರೇಟ್ ಎಷ್ಟಿದೆಯಪ್ಪ ಇವತ್ತು ಒಂದು ತೊಲ ಬಂಗಾರದ ರೇಟ್ ಎಷ್ಟಿದೆ ಸಿಕ್ಕರೆ ಅದೃಷ್ಟವಂತರಲ್ಲ ಬಂಗಾರ ಅಂದರೆ ಗುರುವಿನ ಸಂಕೇತ ಬೆಳ್ಳಿ ಅಂದರೆ ಶುಕ್ರನ ಸಂಕೇತ ದುಡ್ಡು ಅಂದರೆ ಲಕ್ಷ್ಮಿಯ ಆಶೀರ್ವಾದ ಇದೆ ಅಂತ ಪೂರ್ವಿಕರ ಆಶೀರ್ವಾದ ಇದೆ ಅಂತ ಅಂತಾನೂ ಹೇಳ್ತಾರೆ ದುಡ್ಡು ಅಂದರೆ ಇಲ್ಲಿ ಲಕ್ಷ್ಮಿಯ ಸಂಕೇತ ಆಶೀರ್ವಾದ ಇದೆ ಅಂತ ಅದನ್ನು ತಗೊಂಡೋಗಿ ಸುಮ್ಮನೆ ದೇವಸ್ಥಾನದ ಉಂಡಿಗೆ ಹಾಕೋದು ಅವನ್ನೆಲ್ಲ ಏನೇನೋ ರಿಲೇಟೆಡ್ಸ್ ಮಾಡ್ತೀರಾ ಕಲಿಯುಗದಲ್ಲಿ ಸಿಗದೇ ಇಲ್ಲ ಇವಾಗ ಸಪೋಸ್ ರೋಡ್ನಲ್ಲಿ ಹೋಗ್ತಾ ಇರ್ತೀರಾ ಒಂದು ಇಷ್ಟು ದುಡ್ಡು ಸಿಕ್ತು ಅಂತಂದರೆ ತಗೊಂಡೋಗಿ ದೇವಸ್ಥಾನದ ಉಂಡಿಗೆ ಹಾಕ್ತೀರಾ ಇಲ್ಲ ತಾನೇ ಎಷ್ಟೋ ಜನ ಹೇಳ್ತಾರೆ ಸರ್ ದುಡ್ಡು ಸಿಕ್ಕರೆ ಅದನ್ನು ಖರ್ಚು ಮಾಡಬಾರ್ದು ಅಂತಲ್ಲ ಸರ್ ದುಡ್ಡು ಸಿಕ್ಕರೆ ಅದನ್ನು ಪರ್ಸಲ್ಲೇ ಇಟ್ಕೊಬೇಕಂತೆ ಅಥವಾ ಕ್ಯಾಶ್ ಬಾಕ್ಸ್ ಇಲ್ಲೇ ಇಟ್ಕೊಬೇಕಂತೆ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಬೇಕಂತೆ ಅದನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಿಬಿಟ್ರೆ ನಮಗೆ ದರಿದ್ರ ಬಂದ್ಬಿಡ್ತಂತೆ ನಮಗೆ ಹಂಗಾಗುತ್ತೆ ಅಂತಂದ್ಬಿಟ್ಟು ಹೇಳ್ತಾರೆ ಏನೂ ಆಗಲ್ಲ ಒಂದಿಷ್ಟು ದುಡ್ಡು 2-2 ಸಾವಿರ ರೂಪಾಯಿ ನೋಟು ಇಷ್ಟು ಸಿಕ್ಕಿಬಿಟ್ರೆ ಏನಿಟ್ಟು ಪೂಜೆ ಮಾಡ್ತೀರಾ ನೀವೇನು ಏನಿಲ್ಲ ತಾನೇ ಖರ್ಚು ಮಾಡ್ಕೊತೀರಾ ಅಷ್ಟೇ ರೋಡ್ನಲ್ಲಿ ರಸ್ತೆಯಲ್ಲಿ ಎಲ್ಲಾದರೂ ದುಡ್ಡು ಬೆಳ್ಳಿ ಬಂಗಾರ ಸಿಕ್ಕರೆ ನಿಮಗೆ ಅದೃಷ್ಟದ ಸಂಕೇತ ಲಕ್ಷ್ಮಿಯ ಆಶೀರ್ವಾದ ಇದೆ ಅಂತ ಅರ್ಥ ಅದೇ ಜಾತಕದಲ್ಲಿ ಗುರು ಶುಕ್ರ ಮೀನ ರಾಶಿಯಲ್ಲಿ ಉಚ್ಚವಾಗಿದ್ದರೆ ಮೀನ ರಾಶಿಯಲ್ಲಿ ಇದ್ದಾಗ ಅವರಿಗೆ ಸಿಕ್ಕಾಪಟ್ಟೆ ದುಡ್ಡಿರುತ್ತೆ ವಾಹನದ ಯೋಗ ಇರುತ್ತೆ ಒಳ್ಳೊಳ್ಳೆ ಕಟ್ಟಿರ ಮನೆ ಸೈಟು ಮನೆ ಭೂಮಿ ಯೋಗ ಅವರಿಗೆ ರಿಲೇಟೆಡ್ಸ್ಗಳೆಲ್ಲ ಖಂಡಿತವಾಗಲೂ ಸಿಕ್ಕೇ ಸಿಗುತ್ತೆ ಅದರದೆಲ್ಲ ಇವೆಲ್ಲ ಸಂಕೇತಗಳು ಅಷ್ಟೇ ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ ಬಿಟ್ಟಿದ್ದೀನಿ ಪ್ರತಿ ಒಂದು ವಿಡಿಯೋಸು ನೋಡಿ ಯುಟಿಲೈಸ್ ಮಾಡ್ಕೊಳ್ಳಿ ನಮಸ್ಕಾರ